ಕನ್ನಡ ಚಿತ್ರರಂಗದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡೋಕ್ಕೆ ನನಗೆ ತುಂಬ ಹೆಮ್ಮೆ. ನಾನು ರಾಜ್ಕುಮಾರ್ ಅವ್ರ ಮುಖದಲ್ಲಿ ಮುತ್ತುರಾಜ್ ಅವ್ರನ್ನ ನೋಡ್ತೀನಿ, ಮುತ್ತುರಾಜ್ ಅವ್ರ ಮುಖದಲ್ಲಿ ಅವರ ತಂದೆ ಸಿಂಗಾನಲ್ಲೂ ಪುಟ್ಟಸ್ವಾಮಿನವ್ರನ್ನ ನೋಡ್ತೀನಿ. ಏಕೆಂದರೆ ನಾಲ್ಕನೇ ತರಗತಿ ಓದಿದಂಥ ಒಬ್ಬ ಕಲಾವಿದನನ್ನು ಚಿತ್ರರಂಗಕ್ಕೆ ಮಹಾನ್ ನಟನಾಗಿ ಕೊಡುಗೆ ಕೊಟ್ಟಂಥ ಅವ್ರ ತಂದೆಯವರ ತ್ಯಾಗ ಮತ್ತು ಅವರ ಶಿಕ್ಷಣ ಅಪಾರವಾದ್ದು. ನನ್ನನ್ನು ನಾನೇ ವಿಚಿತ್ರವಾಗಿ ನೋಡ್ಕೋತಾ ಇರ್ತೀನಿ. ಹೌದು, ಇದು ಹೇಗೆ ಈ ಮನುಷ್ಯ ಈ ಥರ ಬಂದ? ನಾನು ಒಬ್ಬ ಮನುಷ್ಯನಾದ್ರೂ ನನ್ನಲ್ಲಿರ್ತಕ್ಕಂಥ ಇನ್ನೊಬ್ಬ ಮನುಷ್ಯ ಕೇಳ್ತೇನೆ, ಹೇಗೆ ಬಂದ ಇವನು, ಯಾವ್ದು ನಡೀತಿದೆಯಲ್ಲ ಪ್ರತಿಯೊಂದು ಈ ವಿಚಿತ್ರಗಳು. ಯಾಕೆಂದರೆ ಓದ್ದವನಲ್ಲ ಮೊದಲನೇದಾಗಿ, ನನಗೆ ವಿದ್ಯೆ ಇಲ್ಲ. ವಿದ್ಯೆ ಇಲ್ಲದೆ ಇರೋ ಮನುಷ್ಯನಿಗೆ ಮೈಸೂರು ವಿಶ್ವವಿದ್ಯಾನಿಲಯ ಕರೆದು ಡಾಕ್ಟ್ರೇಟ್ ಕೊಡ್ತು. ಅಲ್ಲಿ ಹೇಳಿದೆ, ನಾನು ಓದ್ದವನಲ್ಲ ಸ್ವಾಮಿ, ಚಿಕ್ಕಂದಿನಲ್ಲಿ ನಮ್ಮ ಅಪ್ಪಾಜಿಯವರು ನಾವೆಲ್ಲ ಇದ್ದಾಗ ಊರಿನಲ್ಲಿ ಎಮ್ ಎ ಕಾಯ್ತಾ ಇದ್ದೆ. ಎಮ್ ಎ ಪದವೀಧರನಾಗಿರಬೇಕು, ಏನಾದರೂ ಒಂದು ಗಳಿಸಿರ್ಬೇಕಲ್ವಾ. ರಾಜ್ಕುಮಾರ್ ಅವರು ಶಾಲೆಗಳಲ್ಲಿ ಓದಿದ್ರು, ಕಲಾಶಾಲೆಯಲ್ಲಿ ಸಂಗೀತ ಶಾಲೆಯಲ್ಲಿ ಸಾರ್ವಭೌಮನಾಗಿ ಮೆರೆದಂಥವ್ರು. ನನ್ನ ಅವರ ಮೊದಲೇ ಪರಿಚಯ ನಮ್ಮ ಹುಟ್ಟೂರು ತಿಪ್ಟೂರಿನಲ್ಲಿ. ರಾಜ್ಕುಮಾರ್ ಅವರ ಆಪ್ತ ಗೆಳೆಯರಾದಂಥ ರಾಮಸ್ವಾಮಿ ಅವರು, ನಾನು, ಮಿತ್ರರು, ಮೇಲಾಗಿ ಬಂಧುಗಳು ಹೌದು, ತಿಪ್ಟೂರಿನ ಮೊಟ್ಟ ಮೊದಲು ಗುಬ್ಬಿ ಕಂಪನಿ ಬಂದಾಗ ಡಾಕ್ಟರ್ ರಾಜ್ಕುಮಾರ್ ಅವರು, ಆಗ ಮುತ್ತುರಾಜ್ ಅವರು ಆಗಿದ್ದರು, ಅವರು ನಾಟಕ ಮುಗಿದ ಮೇಲೆ ಬೆಳಗಿನ ಹೊತ್ತು ರಾಮಸ್ವಾಮಿ ಅವ್ರ ಜೊತೆ ಮಾತಾಡೋಕ್ಕೆ ಬರ್ತಾಯಿದ್ರು. ನಾನು, ರಾಮಸ್ವಾಮಿ, ಮುತ್ತುರಾಜು ಒಂದೆಡೆ ಕುಳಿತು, ಅಂದರೆ ನಮ್ಮೂರು ಕಲ್ಲೇಶ್ವರನ ದೇವಸ್ಥಾನ ಇದೆ, ಆ ದೇವಸ್ಥಾನದ ಮೆಟ್ಟಿನ ಮೇಲೆ ಕುಳಿತು ಮಾತನಾಡ್ತಾಯಿದ್ದೆ. ಆವಾಗ ಮೊಟ್ಟ ಮೊದಲು ರಾಜ್ಕುಮಾರ್ ಅವರ ಪರಿಚಯ. ನಮ್ಮ ಸುಬ್ಬಯ್ಯನಾಯ್ಡು ಅವರ ಕಂಪನಿಯ ಸಂಗೀತ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ, ಅವರು ಅದರಲ್ಲಿ ಕಥಾನಾಯಕನಾಗಿ, ಅಂದರೆ ರಾಜಾಪಾರ್ಟ್ ಅಂತಾರೆ, ನಾಟಕದಲ್ಲಿ ಅಭಿನಯಿಸ್ತಕ್ಕಂಥ ಕಥಾನಾಯಕರಿಗೆಲ್ಲ ರಾಜಾಪಾರ್ಟ್ ಮಾಡ್ತಕ್ಕಂಥ ವ್ಯಕ್ತಿ ಅಂತಲೇ ಹೇಳ್ತಾರೆ. ಅವರು ರಾಜಾಪಾರ್ಟ್ ಮಾಡ್ತಾಯಿದ್ರು. ಅಂಬರೀಷ ನಾಟಕದಲ್ಲಿ ರಮಾಕಾಂತನ ಪಾತ್ರ ಮಾಡ್ತಾಯಿದ್ರು. ನಾನು ಕಂಪನಿಗೆ ಹೊಸದಾಗಿ ಸೇರಿದಾಗ ಚೆನ್ನಾಗಿ ಮಾತಾಡೋದನ್ನು ಕಂಡ್ರೆ ಕಂಪನಿಲಿ ನಾಟಕದ ಜಾಹೀರಾತಿಗೆ ಪ್ರಚಾರಕ್ಕೆ ಹೊರಗಡೆ ಅವರು ಕೂಗಬೇಕಾಗಿತ್ತು. ಇವತ್ತಿನ ನಾಟಕದಲ್ಲಿ ಭೂಕೈಲಾಸದಲ್ಲಿ ಸುಬ್ಬಯ್ಯನಾಯ್ಡು ಕಂಪನಿ, ಸುಬ್ಬಯ್ಯನಾಯ್ಡು ಅವರು ದೊಡ್ಡದಾಗಿ ರಾವಣನ ಪಾತ್ರ ಮಾಡ್ತಾರೆ, ಅದನ್ನು ನೋಡಲು ಮರೆಯಬೇಡಿ ಅಂತ ಕೂಗ್ತಕ್ಕಂಥದ್ದು ಕೆಲಸ. ನನಗೆ ಒಂದು ತಿಂಗಳು ಅದೇ ಕೆಲಸ ಕೊಟ್ಟಿದ್ದರು, ಸ್ಟೇಜ್ ಮೇಲೆ ನಾನು ಬಿಟ್ಟಿರಲಿಲ್ಲ. ಒಂದು ದಿವಸ ರಾಜ್ಕುಮಾರ್ ಅವರು, ಏನಪ್ಪ ನೀನು ಪಾತ್ರ ವಹಿಸ್ಬೇಕು ಅಂತ ಬಂದೆ, ಹೊರಗಡೆನೇ ಕೂಗಾಡ್ತಾ ಇದೆಯಲ್ಲ ಅಂತ, ನನಗೆ ಅವಕಾಶ ಸಿಕ್ಕಿಲ್ಲ ಅಂದ. ಇವತ್ತು ಬಣ್ಣ ಹಚ್ಕೋ ಒಂದು ಪಾತ್ರ ಇದೆ, ಸುಭದ್ರ ಪರಿಣಯದಲ್ಲಿ ಒಂದು ಪಾತ್ರ ಇದೆ, ಮಾಡು, ಒಂದು ಚಾರನ ಪಾತ್ರ ಮಾಡು ಅಂತ ಹೇಳಿದ್ರು. ಆವಾಗ ನಾನು ಬಣ್ಣ ಹಚ್ಚೋಕ್ಕಿಂತ ವೇಕಪ್ಪಲ್ಲಿ ಕೂತ್ಕೊಂಡೆ, ನನಗೆ ಬಣ್ಣ ಹಚ್ಚೋ ನಾಟಕ ಕಂಪ್ನಿಯಲ್ಲಿ ಅವ್ರವ್ರ ಬಣ್ಣ ಅವರೇ ಹಚ್ಕೋಬೇಕು. ಈಗ ವೈಟ್ ಲೈಟ್ ತೊಗೊಂಡು ಕೈಗೆ ಹಾಕ್ಕೊಂಡು ಚೆನ್ನಾಗಿ ಹಾಕ್ಕೋತಾ ಇದ್ದೆ. ರಾಜ್ಕುಮಾರ್, ಅಯ್ಯೋ ಅಷ್ಟೊಂದು ಹಾಕೋಬೇಡ, ಆಮೇಲೆ ತುಂಬ ಕೆಂಪಾಗ್ಬಿಡ್ತೀನಿ ಮುಖ, ಅದನ್ನು ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ಹಾಕಬೇಕು ಅಂತ ಅವ್ರು ಮೇಕಪ್ ಮಾಡೋದು ಕೂಡ ನನಗೆ ಹೇಳ್ಕೊಟ್ರು. ಅದರಲ್ಲಿ ಮೊಟ್ಟ ಮೊದಲನೇ ಪಾತ್ರದಲ್ಲಿ ಸಕಲ ರಜನಿ ಮಂಡಿಮೆ ಕೊಟ್ಟ ಕೋಟಿ ಹಿಂದಿರಾಲಂಕೃತ ಭರತ ಭೂಚಕ್ರವರ್ತಿ ದಿಗಂತ ವಿಶ್ರಾಂತ ಕೀರ್ತಿಯುತ ಕುರುಕುಲ ಚಂದ್ರ ಸಾರ್ವಭೌಮನು, ನೀನು ಆತನಿಗೆ ಗದಾ ವಿದ್ಯಾಭ್ಯಾಸ ಮಾಡಿಸಿದ ಕಾಲದಲ್ಲಿ ಕೊಟ್ಟಿದ್ದ ವಚನಾನುಸಾರ ನಿನ್ನ ತಂಗಿಯಾದ ಸುಭದ್ರಾದೇವಿನ ತನಗೆ ಕೊಟ್ಟು ವಿವಾಹ ಮಾಡಲು ನನ್ನನ್ನು ನಿನ್ನ ಬಳಿಗೆ ರಾಯಭಾರಿಯಾಗಿ ಕಳಿಸಿರು. ಇಷ್ಟು ಮಾತಾಡಬೇಕು. ಆವಾಗ 1954 ವರ್ಷಕ್ಕೆ ಒಂದೋ ಎರಡೋ ಕನ್ನಡ ಚಿತ್ರ ಆಗ್ತಾಯಿತ್ತು. ರಾಜ್ಕುಮಾರ್ ಅವರು ಬೇಡ್ರ ಕಣ್ಣಪ್ಪ ಅಭಿನಯಿಸಿದ್ದಾದ ಮೇಲೆ ಸೋದರಿ, ಹರಿಭಕ್ತ, ಓಹಿಲೇಶ್ವರ ಮುಂತಾದ ಚಿತ್ರಗಳನ್ನು ಮಾಡಿದರು. ಇವತ್ತು ದಿವಸ ನಾವು ರಾಜ್ಕುಮಾರ್ ಅವರನ್ನು ನೆನೆಯೋದಕ್ಕೆ ಮುಂಚೆಯಾಗಿ ಅಲ್ಲಿ ರಾಜ್ಕುಮಾರ್ ಅವರಿಗೆ ವಿವಿಧವಾದ ರೀತಿಯಲ್ಲಿ ವೇಷವನ್ನು ಕೊಟ್ಟು ಅವರನ್ನ ಒಳ್ಳೊಳ್ಳೆ ಪಾತ್ರದಲ್ಲಿ ಮೆರೆಸಿದಂಥ ಅನೇಕ ನಿರ್ಮಾಪಕರುಗಳನ್ನ, ನಿರ್ದೇಶಕರುಗಳನ್ನ ನಾವು ಮೊಟ್ಟ ಮುಂದೆ ನೆನೆಸ್ಬೇಕು. ರಾಜ್ಕುಮಾರ್ ಸದಾ ಅದೇ ಹೇಳ್ತಾಯಿದ್ರು, ನನಗೆ ಬಣ್ಣ ಹಚ್ಚಿ ಆನಂದ ಪಟ್ಟಿದ್ದಾರೆ, ಯಾವ್ಯಾವ ಪಾತ್ರ ಮಾಡಿಸಿ ಅಂತ ರಾಜ್ಕುಮಾರ್ ಅವರು ಹೇಳ್ತಾಯಿದ್ರು. ಹಾಗೆ ಹರಿಭಕ್ತ, ಓಹಿಲೇಶ್ವರ ಮುಂತಾದ ಚಿತ್ರಗಳನ್ನು ತೆಗೆದಂಥ ವಿಶ್ವನಾಥ್ ಶೆಟ್ಟರು ಮತ್ತು ಹೆಚ್ ಎಲ್ ಸಿಂಹ ಅವರು ಮೊಟ್ಟ ಮೊದಲು ಬೇಡ್ರ ಕಣ್ಣಪ್ಪ ಚಿತ್ರದಲ್ಲಿ ಅವರಿಗೆ ಅವಕಾಶ ಕೊಟ್ಟಂಥ ಹೆಚ್ ಎಲ್ ಸಿಂಹರವರು ಇಂಥವ್ರನ್ನೆಲ್ಲ ನಾವು ಮೊಟ್ಟ ಮೊದಲು ನೆನೆಯಬೇಕು. ರಾಜಕುಮಾರ, ನಾನು ರಾಜ್ಕುಮಾರ್ ನರಸಿಂಹರಾಜು ಮುಂತಾದವರೆಲ್ಲ ಕೂತ್ಕೊಂಡು ಹರಟೆ ಹೊಡೆಯೋದು, ಬೇರೆ ಯಾರಾದರೂ ಬೋರ್ಡ್ ಹಾಕಿದ್ದಾರೆ ಚಿತ್ರ ತೆಗಿದೀವಿ ಅಂತ, ನಿರ್ಮಾಪಕರು ಬಂದಿದ್ದಾರೆ ಬೆಂಗಳೂರಿಂದ ಅಂತ ನೋಡೋದೇ ಆಗ್ತಾಯಿತ್ತು. ಆವಾಗ ಇವತ್ತಿನ ದಿವಸ ನಾವು ರಾಜ್ಕುಮಾರ್ ಅವರು ನೋಡ್ತೀವಿ, ಅವರು ಎಷ್ಟು ಮಟ್ಟಿಗೆ ಎತ್ತರಕ್ಕೆ ಬೆಳೆದರೂ ಆ ಬೆಳೆಯೋದಕ್ಕೆ ಮುಂಚೆ ಅವರು ಎಷ್ಟು ಕಷ್ಟಪಟ್ಟರು ಮದ್ರಾಸಲ್ಲಿ ಚಿತ್ರರಂಗದಲ್ಲಿ ಅನ್ನೋದನ್ನು ಅವ್ರ ಜೊತೆ ಜೊತೆಯಲ್ಲಿ ಕಣ್ಣಾರು ನೋಡಿದ್ರು. ನಾನು ರಾಜ್ಕುಮಾರ್ ಸ್ವಂತ ಪ್ರಯತ್ನದಿಂದ ಇದನ್ನೆಲ್ಲ ಗಳಿಸಿದ್ದಾನೆ ಅಂತನ್ನೋದಕ್ಕಿಂತಲೂ ಅವರ ಅಭಿಮಾನದಿಂದ ಗಳಿಸೋದಕ್ಕೆ ಅವಕಾಶ ಆಯಿತು ಅನ್ನೋಂಥ ನಂಬಿಕೆನೇ ಇವತ್ತುವರೆಗೂ ನನಗೆ ಉಳಿದಿರೋದು. ಅದಕ್ಕೋಸ್ಕರವೇ ಯಾವಾಗಲೂ ನಾನು ಅವರನ್ನು ತೋರಿಸ್ತೀನಿ ಹೊರತು ಇವ್ರನ್ನ ತೋರಿಸೋದಕ್ಕೆ ಅವಕಾಶ ಆಗಿಲ್ಲ. ಶೂಟಿಂಗ್ ಹೋಗ್ಬೇಕಾರಷ್ಟೇ, ಎಲ್ಲದರಲ್ಲೂ ಆ ಒಂದು ಸ್ನೇಹ ಭಾವ ಹೇಗಿತ್ತು ಅಂದರೆ ರಾಜ್ಕುಮಾರ್ ಎಲ್ಲಕ್ಕೂ ಕೂಡ ಸೇರಿ ಹೊಂದಿಕೆ ಆಗ್ತಾಯಿದ್ರು. ಅವರು, ನಾನು ದೊಡ್ಡ ನಟ, ನನಗೆ ಬೇರೆ ಕಾರ್ ಬೇಕು ಅಂತ ಇರಲಿಲ್ಲ. ಒಂದು ಅಂಬಾಸಿಡರ್ ಕಾರಲ್ಲಿ 10-12 ಜನ ಹೋಗ್ತಾಯಿದ್ವು.
ಕೆಲವು ಸರಿ ರಾಜ್ಕುಮಾರ್ ತೊಡೆ ಮೇಲೆ ನಾನು ಕೂತ್ಕೊತಾಯಿದ್ದೆ, ನಾನು ತೊಡೆ ಮೇಲೆ ರಾಜ್ಕುಮಾರ್ ಕೂತ್, ಹೀಗೆ 12-13 ಜನ ಅಂಬಾಸಿಡರ್ ಕಾರ್ನಲ್ಲಿ ಸ್ಟುಡಿಯೋಗೆ ಹೋಗ್ತಾರೆ. ಯಾಕೆಂದರೆ ಸ್ಟುಡಿಯೋಗೆ ಹೋಗುವಾಗ ಕೋಡಂಬಕ್ಕಮ್ಮನ ಮಧ್ಯೆ ಒಂದು ರೈಲ್ವೆ ಗೇಟ್ ಬರೆದು ಆ ಗೇಟನ್ನು ಮುಚ್ಚಿಬಿಟ್ರೆ ಇನ್ನೊಂದು ಅರ್ಧರ್ಧ ಗಂಟೆ ಕಾಯಬೇಕಾಯಿತು. ಆವಾಗ ಒಬ್ಬೊಬ್ಬ ನಟನ್ ಕರ್ಕೊಂಬರಕ್ಕೆ 5-6 ಸಾರಿ ಕಾರ್ ಓಡಾಡೋಕ್ಕಾಗ್ತಾಯಿಲ್ಲ. ಅದರಿಂದ ಆ ಕಷ್ಟವನ್ನು ಅರ್ತಂಥ ಕನ್ನಡ ಒಂದು ನಟ ನಟರೆಲ್ಲ ಆ ಒಂದು ಕಾರ್ನಲ್ಲಿ ಪ್ರಯಾಣ ಮಾಡ್ತದ್ದು. ನಮ್ಮಲ್ಲಿ ಆವಾಗಿನ ದಿವಸ ಹೇಗಿತ್ತಪ್ಪ ಅಂತಂದರೆ ಒಂದು ಮನೆ ವಾತಾವರಣ. ನಾವೆಲ್ಲ ಕನ್ನಡ ನಟರು ಒಂದು ಬಹಳ ಒಂದು ಸ್ನೇಹಮಯ ವಾತಾವರಣದಲ್ಲಿದ್ದು ಮೊಟ್ಟ ಮೊದಲು ಕನ್ನಡ ಪಾಠ ಹೇಳ್ಕೊಡ್ತಕ್ಕಂಥ ಮೇಷ್ಟ್ರ ಅದೇ ನರಸಿಂಹರಾಜು ಮಕ್ಕಳಿಗೆ, ಹುಣಸೂರು ಮಕ್ಕಳಿಗೆ, ವೈಯ್ಯಾರ ಸ್ವಾಮಿ ಮಕ್ಕಳಿಗೆ ಹೀಗೆ ಹೇಳ್ಕೊಡ್ತಕ್ಕಂಥ ಮೇಷ್ಟ್ರ ಕೆಲಸ ನೋಡ್ಕೊಂಡೆ. ಆವಾಗ ರಾಜ್ಕುಮಾರ್ ಹೇಳಿದ್ರು, ಪರವಾಗಿಲ್ಲ ನಾಟಕವನ್ನು ಬಂದನೊಂದು ಒಂದು ಮೇಷ್ಟ್ರ ಕೆಲಸ ಗಿಟ್ಟಿಸ್ಕೊಂಬಿಟ್ಟೆ ಅಂತ. ಆಮೇಲೆ ನಾನು ತಿಂಗಳಿಗೆ 2 ಕನ್ನಡ ನಾಟಕ ಹಾಕೋಕ್ಕೆ ಪ್ರಯೋಗ ಮಾಡಿದೆ. ಆ ನಾಟಕ ಹಾಕಿದಾಗ ನನಗೆ ಯಾರು ಪ್ರೇಕ್ಷಕರು, ರಾಜ್ಕುಮಾರ್, ನರಸಿಂಹರಾಜ್, ಉದಯ ಕುಮಾರ್, ನಾಗೇಂದ್ರ, ಬಿ ಆರ್ ಪಂತ್ಲವರು, ಶಿವಾಜಿ ಗಣೇಶನ್ ಎಂ ಟಿ ಇವರೆಲ್ಲ ನಮ್ಮ ನಾಟಕಗಳು ಬರೋದು. ಆ ನಾಟಕ ಆಡೋದನ್ನು ಅದನ್ನು ಅಭ್ಯಾಸ ಮಾಡಿದೆ. ರತ್ನಾಕರ, ವಾದಿರಾಜು, ಲಕ್ಷ್ಮೀದೇವಿ, ಪಾಪಮ್ಮ ಇವರೇ ನಮ್ಮ ಜೊತೆಯಲ್ಲಿ ಅಭಿನಯಿಸ್ತಿರ್ತಕ್ಕಂಥ ನಟ ನಟಿಯರು. ಸೊ ಈ ರೀತಿ ನಡೆದಾಗ ಅವರ ಮೊಟ್ಟ ಮೊದಲೇ ನಾನು ಅವ್ರ ಜೊತೆಯಲ್ಲಿ ಅಭಿನಯಿಸಿದ ಚಿತ್ರ ಕೃಷ್ಣಗಾರುಡಿ. ಕೃಷ್ಣಗಾರುಡಿ ಚಿತ್ರದಲ್ಲಿ ನಮ್ಮ ಗುರುಗಳಾದ ಹುಣಸೂರು ಕೃಷ್ಣಮೂರ್ತಿಗಳಿಗೆ ಮೊಟ್ಟ ಮೊದಲು ನಿರ್ದೇಶನ ಸಿಕ್ಕಿದಂಥ ಚಿತ್ರ ಅದು. ಆವಾಗ ನನಗೆ ತುಂಬ ಸಂತೋಷ ಆಯಿತು. ನಾನು ಅವ್ರ ಮೊದಲು ಪಾಠ ಹೇಳ್ತಿದ್ದೆ, ಮೇಲಾಗಿ ಅವರಿಗೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾ ಇದ್ದೆ. ಅವ್ರಿಗೆ ನನ್ನ ಕಂಡ್ರೆ ತುಂಬ ಪ್ರೀತಿ ಇತ್ತು. ಆವಾಗ ಅವರು ಅದರಲ್ಲಿ ಒಳ್ಳೆಯ ಒಂದು ಪಾತ್ರ ಕೊಟ್ಟರು, ಘಟಾಸುರ ಅಂತ. ಮೊಟ್ಟ ಮೊದಲು ರಾಜ್ಕುಮಾರ್ ಅವ್ರ ಜೊತೆಯಲ್ಲಿ ಅವರಲ್ಲಿ ಅರ್ಜುನ್ ಪಾತ್ರ ಮಾಡಿದ್ರು, ಕೃಷ್ಣನ ಪಾತ್ರ ಎಳಿವಾಳ್ ಸಿದ್ದಯ್ಯಸ್ವಾಮಿ ಅಂತ ಮಾಡಿದ್ದು. ಆ ಕೃಷ್ಣಗಾರಡಿ ಚಿತ್ರದಲ್ಲಿ ಮೊಟ್ಟ ಮೊದಲು ರಾಜ್ಕುಮಾರ್ ಜೊತೆಯಲ್ಲಿ ಅಭಿನಯಿಸ್ತಕ್ಕಂಥ ಅವಕಾಶ ಸಿಕ್ತು. ನನ್ನ ಅವರ ಪ್ರೀತಿ ಹೇಗಿತ್ತು ಅಂದರೆ ಸೆಟ್ಟಲ್ಲಿ ಕೂತ್ಕೊಂಡಿದ್ದಾಗ ಯಾವುದೇ ರೀತಿ ನಗಿಸ್ತಾ ಇರಬೇಕು ಅವ್ರನ್ನ, ನಾನು ಯಾವ್ದಾದ್ರು ಹೇಳಿ ನಗಿಸ್ತಾ ಇದ್ದೆ. ತುಕಾರಾಮ್ ಪಿಚ್ಚದ ಶೂಟಿಂಗ್ ಸಮಯದಲ್ಲಿ ಒಂದು ನಿರ್ದೇಶಕರಿಗೆ ಕನ್ನಡ ಭಾಷೆ ಬರ್ತಾರೆ, ಸುಂದರ ನಡಕರಣಿ ಅಂತವರು, ಮರಾಠಿ ಮತ್ತು ತಮಿಳು ಮಾತಾಡ್ತಿದ್ರು. ಅವ್ರಿಗೆ ಕನ್ನಡ ಒಂದು ಲೈನ್ಗಳು ಗೊತ್ತಾಗ್ತಾರೆ. ಅದರಲ್ಲಿ ನಮ್ಮ ಉದಯ ಶಂಕರ ಮೊಟ್ಟ ಮೊದಲು ಸಂಭಾಷಣೆ ಬರೆದಂಥ ಚಿತ್ರ ಅದು, ತುಕಾರಾಮ್ ಚಿತ್ರ. ಆವಾಗ ರಾಜ್ಕುಮಾರ್ ಅವರು ಕೊಲ್ಲಾಪುರದಲ್ಲಿ, ನಾನು, ರಾಜ್ಕುಮಾರ್, ವಾದಿರಾಜು, ಕೆ ಎಸ್ ಶರತ್ತು ಎಲ್ಲ ಅಲ್ಲಿ ಕೂತ್ಕೊಂಡು ಮಾತಾಡ್ತಾರೆ ಶೂಟಿಂಗ್ ಟೈಮ್ನಲ್ಲಿ. ನಾನು ಡೈಲಾಗ್ ರೈಟರು ನಮ್ಮ ಉದಯ ಶಂಕರ್ ಕೇಳಿದೆ, ಒಂದು ಪದ ಹೇಳ್ತೀನಿ ನೀನು ಹೇಳ್ತೀಯಾ ಅಂತ ಹೇಳು ಅಂತ. ಅವಳು ಅರಳಳೆದ ಮೊರದಲ್ಲಿ ಇವಳು ಅರಳಳೆದಳು ಹೇಳು ನೀನು ರೈಟರ್ ಅಂದಾಗ ಅವನು ಲಳಳಳಳ ಅಂತಂದ. ಅವಾಗ ರಾಜ್ಕುಮಾರ್ ಅವರು ಹೇಳಿ ಹೇಳಿ ಇನ್ನೊಂದು ಸರಿ, ಅವಳು ಅಳೆದ ಅರಳು ಅಳೆದ ಮೊರದಲ್ಲಿ ಇವಳು ಅರಳು ಅಳೆದಳು. ಅವಾಗ ರಾಜ್ಕುಮಾರ್ ಒಂದೇ ಸತಿಗೆ ಹೇಳ್ಬಿಡು, ಅವಳು ಅರಳಳೆದ ಮೊರದಲ್ಲಿ ಇವಳು ಅರಳಳೆದು ಸರಿಯಾಗಿದೆಯಾ ಅಂದರು. ಹಾಗೆ ರಾಜ್ಕುಮಾರ್ ಅವರು ಯಾವುದೇ ಒಂದು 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 ಸಂಭಾಷಣೆಯನ್ನಾಗಲಿ ಒಂದು ಸಾರಿ ಹೇಳಬೇಕು ಅಂದರೆ ಅಂಥ ಪ್ರತಿಭಾವಂತ ನಟನ ನಾವು ನೋಡೋಕ್ಕೆ ಭಾಳವಿಲ್ಲ. ಕನ್ನಡದ ಯುಗಪುರುಷ ಅವರು, ಕನ್ನಡ ಚಿತ್ರರಂಗದಲ್ಲಿ ಧ್ರುವತಾರೆ ಮರದವರು. ಅವರು ಒಂದು ಸ್ವತಂತ್ರವಾಗಿ ಹಾಡ್ತಾ ಇದ್ದರು, ಆ ಹಾಡಿಗೆ ಅವರೇ ಹಾಡಿದ ಹಾಡಿಗೆ ಅವರು ಲಿಪ್ ಮೂಮೆಂಟ್ ಕೊಡಬೇಕಾದ್ರೂ ಕೂಡ ಅದೊಂದು ವಿಶೇಷತೆ. ಯಾಕೆಂದರೆ ಕಾಳಿದಾಸದ ಚಿತ್ರದಲ್ಲಿ ಅವರು ಅಭಿನಯಿಸಿದಂಥ ಚಿತ್ರ ಇದೆಯಲ್ಲ, ಆವಾಗ ಅದರಲ್ಲಿ ಅವರೇ ಹಾಡಿದಂಥ ಹಾಡಿಗೆ ಅವರು ಒಂದು ಲಿಪ್ ಕೊಡಬೇಕು. ಅವರು ಅಭಿನಯಿಸಿದಂಥ ಚಿತ್ರಗಳಲ್ಲಿ 1, 2, 3 ಮಯೂರ, ಪುಲಿಕೇಶಿ, ರಣಧೀರ್, ಕಂಠೀರವ ಮುಂತಾದ ಚಿತ್ರಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಕನ್ನಡಿಗರಿಗೆ ದೇಶಾಭಿಮಾನ, ಭಾಷಾಭಿಮಾನ ಮೂಡಕ್ಕೆ ಶುರುವಾಯಿತು. 1961 ಇಸವಿಯಲ್ಲಿ ರಾಜ್ಕುಮಾರ್ ಅವರು ನೇರವಾಗಿ ಪ್ರೇಕ್ಷಕರನ್ನ, ಕನ್ನಡ ಪ್ರೇಕ್ಷಕರು ನೋಡತಕ್ಕಂಥ ಅವಕಾಶ ಸಿಕ್ಕಿದೆ. ಯಾವಾಗಂದರೆ 61 ಪ್ರವಾಹ ಪರಿಹಾರ ನಿಧಿಗೋಸ್ಕರ ಉತ್ತರ ಕರ್ನಾಟಕದಲ್ಲಿ ನದಿಗಳಲ್ಲಿ ಪ್ರವಾಹ ಬಂದಾಗ ಅದರಿಂದ ಸಂತ್ರಸ್ತರಿಗೆ ಏನಾದರೂ ಒಂದು ಕನ್ನಡ ಚಿತ್ರರಂಗದವರು ಕೊಡುಗೆ ಕೊಡಬೇಕು ಅಂತೇಳಿ ಅಲ್ಲಿನ ಮದ್ರಾಸಿನಿಂದ ಎಲ್ಲ ಚಿತ್ರದ ನಟನಟಿಯರು ಬಂದು ಬೀದಿ ಬೀದಿಯಲ್ಲಿ ಜೋಳಿಗೆ ಹಾಕ್ಕೊಂಡು ಜನಗಳ ಒಂದು ದುಡ್ಡನ್ನು ಯಾಚಿಸಿದ್ರು. ಅಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ರಾಜ್ಕುಮಾರನ್ನು ನೋಡೋದಕ್ಕೆ, ಅವರು ಪರದೆ ಮೇಲೆ ನೋಡಿ ಸಂತೋಷಪಟ್ಟಂಥ ಒಬ್ಬ ಅಭಿನೇತ್ರಿಯನ್ನ, ಅಂಥ ನಟನ ನೋಡಬೇಕು ಅಂತ ಆಸೆಪಟ್ಟು ಎಷ್ಟೋ ಜನ ಬಂದು ಅವ್ರನ್ನ ಮೈ ಮುಟ್ಟೋದು, ಅವ್ರ ಹತ್ರ ಮಾತಾಡೋದು, ಹೀಗೆ ಜನಗಳ ಸಂಪರ್ಕ 1961 ಇಸಲಿ ರಾಜ್ಕುಮಾರ್ ನೇರ ಅವರ ಒಂದು ಪ್ರೇಕ್ಷಕರನ್ನ, ಅಭಿಮಾನಿ ದೇವರುಗಳನ್ನು ಅವರು ನೇರವಾಗಿ ನೋಡೋಕ್ಕೆ ಅವಕಾಶ ಆಯಿತು. ಅಂಥ ಒಂದು ಮೇರ್ನಟ ಅವ್ರ ವಿಚಾರದಲ್ಲಿ ಹೇಳಬೇಕು ಅಂತಂದರೆ ಭಾಳವಾಗಿ ಹೇಳ್ಬೋದು. ಅವ್ರ ಗುಣ ಅಂತಂದರೆ ಭಾಳ ಹಸುಮಗುವಂಥದ್ದು. ತಾವು ಎಷ್ಟೇ ಎತ್ತರಕ್ಕೆ ಬೆಳೆದರೂ ಕೂಡ ಹಸುಮಗುವನಾಗಿದ್ದರು. ಅವ್ರಿಗೆ ಆ ದರ್ಪ ಆಗಲಿ, ಅವರು ಗರ್ವ ಆಗಲಿ ಅವ್ರು ಇರಲಿಲ್ಲ. ಇನ್ನೊಬ್ಬರಿಂದ ಏನಾದ್ರು ತಿಳ್ಕೊಳ್ಳೋದಿದ್ದರೆ ಅದೇನು ಅನ್ನೋರು. ಏನೋ ಕೆಲವೊಂದು ನಟರು ಶೂಟಿಂಗ್ ಆಗ್ತಾರೆ, ಹೊರಗಡೆ ಕೂತಿರ್ತಾರೆ, ಅವ್ರು ಶಾರ್ಟ್ ಬರೋವರೆಗೂ ಬರೋದಿಲ್ಲ. ಆದರೆ ರಾಜ್ಕುಮಾರ್ ಹಾಗಿಲ್ಲ, ಬೇರೆಯವ್ರ ಪಾತ್ರ ನಡೀತಾ ಇದ್ದರೆ ಅವ್ರು ಯಾವ ರೀತಿ ಅಭಿನಯಿಸ್ತಾರೆ, ಅವ್ರು ಏನಾದ್ರು ತಪ್ಪು ಮಾಡಿದಾರಾ ಅಂತ ನೋಡೋದಕ್ಕೋಸ್ಕರ ಅವ್ರು ಕೂತ್ಕೊಡ್ತಾರೆ. ಅಂಥ ಒಂದು ಮೇರ್ ನಟ ಇವತ್ತಿನ ದಿವಸ ನಮ್ಮ ಕಣ್ಣೆದುರಿಗಿಲ್ಲ.
ಆದರೆ ಅವರ ಹೆಸರಿನಲ್ಲಿ ನಾವು ಚಿರಸ್ಥಾಯಿಯಾಗಿ ಯಾವುದೊಂದು ಕೆಲಸ ಮಾಡ್ತಕ್ಕಂಥದ್ದು ಕರ್ನಾಟಕ ವಾಣಿಜ್ಯ ಮಂಡಳಿ ಆಗಲಿ, ಸರ್ಕಾರವೇ ಆಗಲಿ, ಮಹಾನಗರ ಪಾಲಿಕೆ ಆಗಲಿ, ಅವ್ರ ಹೆಸರು ಉಳಿಸ್ತಕ್ಕಂಥ ದೊಡ್ಡ ಕೆಲಸ ಮಾಡಬೇಕು. ನಾವು ನಮ್ಮ ಕರ್ನಾಟಕ ಸೇನೆಯಿಂದ ಅನೇಕ ಕಡೆ ರಾಜ್ಕುಮಾರ್ ಅವರಿಗೆ ಶ್ರದ್ಧಾಂಜಲಿ ಮಾಡಿದ್ವಿ. ಅಟ್ಟೆ ಮೊಟ್ಟ ಮೊದಲು ಅದ್ಭುತವಾಗಿ ಅವ್ರಿಗೆ ಶ್ರದ್ಧಾಂಜಲಿ ಮಾಡಿದಂಥ ಹೆಮ್ಮೆ ನಮ್ಮ ಕರ್ನಾಟಕ ಸೇನೆಗಿದೆ ಅಂತ ನಾನು ಭಾಳ ಸಂತೋಷವಾಗಿ ಹೇಳ್ಕೊತೀನಿ. ಎಲ್ಲ ಭಾಷೆಗಳಿಗೂ ತವರು ಮನೆಯಾಗಿದೆ ಇದು, ಎಲ್ಲ ಭಾಷೆಗಳಿಗೂ ತವರು ಮನೆಯಾಗಿರೋದ್ರ ಜೊತೆಯಲ್ಲಿ ನಮ್ಮ ಸ್ವಂತಿಕೆ, ನಮ್ಮ ಸ್ವಂತ ಭಾಷೆ ಅನ್ನೋದನ್ನ ನಾವೇನಾದ್ರು ಕೈ ಬಿಟ್ಬಿಡ್ತಾ ಇದ್ದೀವೋ ಅಂತನೋ ಭಯನೂ ಕೂಡ ಒಂದ್ಸಲ ಆಗುತ್ತೆ. ಅಂದರೆ ಆ ಭಾಷೆಗಳಿಂದ ನಮಗೆ ತೊಂದರೆ ಅಂತನ್ನುವಂಥದ್ದಲ್ಲ, ಹಿಂದಿನಿಂದ ಹಾಗೆ ಬೆಳೆದು ಬಂದಿರೋದಿದು, ಅದಕ್ಕೇನು ಬೇರೆ ಮಾರ್ಗ ಇಲ್ಲ. ಮಾರ್ಗ ಇಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಳೋದಕ್ಕೂ ಆಗಲ್ಲ, ಪ್ರಯತ್ನ ಅಂತೂ ನಾವು ಪಡಲೇಬೇಕಾಗಿ ಬರುತ್ತೆ. ಸ್ವಲ್ಪ ಸುಧಾರಿಸ್ಕೋಬೇಕು ನಾವು. ಇವತ್ತಿನ ದಿವಸ ಚಿತ್ರರಂಗ ಬಹಳ ವಿಶಾಲವಾಗಿ ಬೆಳೆದಿದೆ, ನಮ್ಮ ಕನ್ನಡ ಚಿತ್ರರಂಗ ಕೂಡ ಬಹಳ ವಿಶಾಲವಾಗಿ ಬೆಳೆದಿದೆ. ಎಲ್ಲ ಭಾಷೆಗಳ ಚಿತ್ರಗಳು ಬರುತ್ತೆ, ಅದರ ಜೊತೆಯಲ್ಲಿ ಈ ಈ ವಿಡಿಯೋ, ಈ ಟೆಲಿವಿಷನ್, ಇವುಗಳೆಲ್ಲ ಸಾಕಷ್ಟು ಪ್ರಭಾವ ಬೀರಿದೆ. ಇದರಿಂದ ಬಹಳಷ್ಟು ತೊಂದರೆ ಆಗಿದೆ ಚಿತ್ರರಂಗಕ್ಕೆ ಅಂತ ಹೇಳ್ತಾರೆ. ಹಾಗೆ ಆಗೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಎಷ್ಟೋ ಚಿತ್ರಗಳು, ಅನೇಕ ಚಿತ್ರಗಳು ಬಹಳ ಚೆನ್ನಾಗಿ ಓಡ್ತವೆ. ಏನಿದ್ರು ಕೂಡ ದೊಡ್ಡ ಸ್ಕ್ರೀನಲ್ಲಿ ನೋಡೋಷ್ಟು ಮಜಾ ಇದರಲ್ಲಿ ಸಿಕ್ಕೋದು ಬಹಳ ಕಷ್ಟ. ರಾಜ್ಕುಮಾರ್ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಅವರು ಮೇರುನಟ, ಯಾವತ್ತಿಗೂ ಎಂದೆಂದಿಗೂ ಕೂಡ ನಮ್ಮ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿರ್ತಕ್ಕಂಥವ್ರು. ಅದನ್ನು ಕನ್ನಡಿಗರು ಸದಾಕಾಲ ಅವರ ಸ್ಮಾರಕವಾಗಿ ಏನಾದ್ರು ದೊಡ್ಡ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಾನು. ನಮಸ್ಕಾರ.